ನಮ್ಮಲ್ಲಿ ಈ ಭಾವನೆಗಳು ಈ ಕಿತ್ತಾಟಗಳು ಈ ಗಲಾಟೆಗಳು ನಡೀತಾ ಇದೆ ಸೋ ಈ ಬಗ್ಗೆ ತಾವೇನ್ ಹೇಳ್ತೀರಿ ಎಲ್ಲರೂ ಒಟ್ಟಿಗೆ ಇರಬೇಕು ಚೆನ್ನಾಗಿರಬೇಕು ಮನೆ ಮನೆ ಮೇಲೆಲ್ಲ ಫ್ಲಾಗ್ ಹಾರಿಸಿದಿರಾ ಆ ಹಾಕಿದೀವಿ ಎಲ್ಲ ಮನೆಯಲ್ಲಿ ಹಾಕಿದ್ದಾರೆ ಈ ವರ್ಷದ ಏನು ಸ್ಪೆಷಲ್ ನಿಮಗೆ ನಮ್ಮದು ಆಜಾದಿ ದಿನ ಅಲ್ವಾ ಪಾಕಿಸ್ತಾನ ಇಂಡಿಯಾ ಎರಡು ಒಂದೇ ಇರಬೇಕು ಸೆಪರೇಟ್ ಆಗಬಾರದಿತ್ತು ಅಂತ ಏನ ಅನ್ಸುತ್ತಾ ಆ ಎಲ್ಲ ಈ 75 ವರ್ಷ ಆಯ್ತು ನಿಮಗೆ ಸ್ವಾತಂತ್ರ್ಯ ಬಂದು ನಮಗೆಲ್ಲ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದೆ ಅನ್ಸುತ್ತಾ ಇಲ್ಲ ಸರ್ ಸಿಕ್ಕಿಲ್ಲ ಸರ್ ನಮಗೆ ಬಡ ಜನಕ್ಕೆ ಏನೋ ಸರ್ ಸರಿಗೆ ಕೆಲಸಗಳು ಆಗ್ತಿಲ್ಲ ಸರ್ ಭ್ರಷ್ಟ ರಾಜಕಾರಣಿಗಳಿಗೂ ಒಂದು ಕೆಟ್ಟದಾಗಬೇಕು ಅಂತ ಸರ್ ರಾಜಕಾರಣಿಗಳು ಒಳ್ಳೆಯವರು ಅಧಿಕಾರಿಗಳು ಸರಿಯಿಲ್ಲ ಅಂತನ ಸರ್ ನೋಟ್ ಬ್ಯಾನ್ ಆಗಬಾರದಾಗಿತ್ತು ಅಂತ ನನ್ನ ಅನಿಸಿಕೆ ಏನು ಹೇಳ್ತೀರಿ 75 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು ಆದ್ರೂ ನಮಗೆ ಎಲ್ಲಿ ಫ್ರೀಡಂ ಇಲ್ಲ ಒಂದು ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಏನೇನೋ ಈ ಪಾರ್ಟಿಗಳು ಇಲ್ದಿರೋ ಎಲ್ಲ ಒಗ್ಗಟ್ಟಾಗಿರೋಣ ಈ ದೇಶದಲ್ಲಿ ಎರಡು ಪಾರ್ಟಿ ಸಿಸ್ಟಮ್ ತರಕ್ಕೆ ಆಯ್ತಾ ಇಲ್ಲ ಇನ್ ಸಿಂಗಲ್ ಪಾರ್ಟಿ ಹೆಂಗ್ ಆಗುತ್ತೆ ಬ್ರದರ್ ಒಂದು ಮಿಡ್ನೈಟ್ ಅಲ್ಲಿ ಒಂದು ಹೆಣ್ಮಗು ರೋಡ್ ಅಲ್ಲಿ ನಡ್ಕೊಂಡು ಹೋಗಕ್ಕೆ ಎಲ್ಲಿ ಫ್ರೀಡಂ ಸರ್ ಅಮೆರಿಕದಲ್ಲಿ ಒಂದು ಹುಡುಗಿ ರಾತ್ರಿ ಹೊತ್ತು ಹೋಗಕ್ಕೆ ಕೂಡ ಧೈರ್ಯ ಎಷ್ಟೋ ಜನ ಬಲಿಯಾಗಿದ್ದಾರೆ ಇದು ಇಂಡಿಪೆಂಡೆನ್ಸ್ ನಿಮ್ ಸುಲ್ದರೂ ಒಂದೇ ರಕ್ತನೇ ನನಗೆ ಸುಲ್ದು ಒಂದೇ ರಕ್ತನೇ ಅಲ್ಲ ಸರ್ ಮತ್ತೆ ಯಾಕೆ ಸರ್ ಇವೆಲ್ಲ ಯಾಕೆ ಅಲ್ಲಿ ಕೂತಿರೋರ್ಗೆ ಅರ್ಥ ಆಗ್ತಲ್ಲ ಮತ್ತೆ ಅದೇ ಸರ್ ನಾವು ಕೇಳ್ತಿರೋದು ಎಲ್ಲ ಸ್ವಾರ್ಥ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ 5 ಇಯರ್ಸ್ ಕೊಂಸ ನಮ್ಮ ಒಂದು ಆಪ್ಷನ್ ಸಿಗುತ್ತೆ ಆಪ್ಷನ್ ಸರಿಯಾಗಿ ಬಳಸ್ಕೊತಿದೀವಾ ನಾನೇ ನಿಜಾಗ್ಲೂ ಹೇಳ್ತಾ ಇದೀನಿ ನಮ್ಮ ತಂದೆ ತಾಯಿ ಏನೇನೆ ನನ್ನ ಮುಂದೆ 2000 ನೋಟ್ ಇಸ್ಕೊಂಡಿದ್ದಾರೆ ನಿನ್ನ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಹೇಳಕ್ ಆಗ್ತಿಲ್ಲ ಹೆಂಗ್ ನಾವು ಜಗತ್ತಿಗೆ ಹೇಳಕ್ ಸಾಧ್ಯ ನಾನು 18 ಮುಗಿಲಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಮಾಡ್ತೀನಿ ಇವಾಗ ಒಳಗಡೆನಿಂದ ಬಂದ್ಬಿಟ್ಟು ನನ್ನ ಏನಾದರೂ ಮಾಡಿದ್ರೆ ನನಗೆ ಸೆಕ್ಯೂರಿಟಿ ಅಲ್ಲಿ ನಾನು ಗ್ಯಾರಂಟಿ ಇಲ್ಲ 18 ವರ್ಷ ವೋಟ್ ಹಾಕಕ್ಕೆ ನಿಂಗೆ ಅವಕಾಶ ಬಂತು ಓಕೆ ಆಮೇಲೆ ಏನು ಕತೆ ವೀಕ್ಷಕರೇ ನಮಸ್ಕಾರ ಇವತ್ತು ದೇಶಾದ್ಯಂತ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಲಾಗ್ತಿದೆ ನಾನು ವಿಧಾನಸೌಧ ಮುಂಭಾಗ ಇದ್ದೀನಿ ಇಲ್ಲಿ ಸಾವಿರಾರು ಜನ ಇವತ್ತು ವಿಧಾನಸೌಧ ಮುಂದೆ ಬಂದು ಸೆಲ್ಫಿ ತಗೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ನಾನು ಈಗ ಬರಬೇಕಾದ್ರೆ ಬಹಳ ಇತ್ತು ಮಕ್ಕಳು ಕರ್ಕೊಂಡು ಬಂದು ಇವರು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಒಂದು ಕಡೆ ಅರ್ಗರ್ ತಿರಂಗ ಅಂತ ಸರ್ಕಾರ ಇನ್ನೊಂದು ಕಡೆ ಫ್ರೀಡಂ ಮಾರ್ಚ್ ಅಂತ ಕಾಂಗ್ರೆಸ್ನವರು ಇದು ಮಾಡ್ತಾರೆ ಅದ್ರ ಜೊತೆ ಯಾವ ಪಾರ್ಟಿಗೂ ಸೇರಿದ ಆರಾಮಾಗಿ ಜನ ಬಂದು ವಿಧಾನಸೌಧ ಮುಂದೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಹಾಯ್ ಸರ್ ಹಾಯ್ ಹಲೋ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಶುಭಾಶಯಗಳು ನಿಮಗೆ ಎಲ್ಲರಿಗೆ ಏನು ಹೇಳ್ತೀರಿ ಏನಿಲ್ಲ ಹ್ಯಾಪಿ ಇವತ್ತು ಒಳ್ಳೆ ದಿವಸ ಎಲ್ಲರಿಗೆ ಇಂಡಿಪೆಂಡೆನ್ಸ್ ಡೇ ಹ್ಯಾಪಿ ಮನೆ ಮನೆ ಮೇಲೆಲ್ಲ ಫ್ಲಾಗ್ ಹಾರಿಸಿದ್ದೀರಾ ಹಾಂ ಹಾಕಿದ್ದೀವಿ ಎಲ್ಲ ಮನೆಯಲ್ಲಿ ಹಾಕಿದ್ದಾರೆ ಏನನ್ಸುತ್ತೆ ನಿಮಗಿದು ಇಲ್ಲ ಚೆನ್ನಾಗಿದೆ ಎಲ್ಲರೂ ಬಂದಿದ್ದಾರೆ ಮುಸ್ಲಿಮ್ಸ್ ಹಿಂದೂ ಎಲ್ಲರೂ ಎಲ್ಲರೂ ಒಂದೇ ಚೆನ್ನಾಗಿದೆ ಈಗ ಇದೊಂದು ರಾಷ್ಟ್ರೀಯ ಹಬ್ಬ ನಾವೆಲ್ಲ ಸೆಲೆಬ್ರೇಟ್ ಮಾಡಬೇಕು ಯಾವ ಯಾವಾಗಿಂದ ಇದೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಿ ನೀವು ಮೊದಲಿಂದ ಮಾಡ್ತಾ ಇದ್ದೀವಿ ಈ ವರ್ಷದ ಏನು ಸ್ಪೆಷಲ್ ನಿಮಗೆ ಈ ವರ್ಷ ಅಂದರೆ 75 ಇಯರ್ಸ್ ಅಲ್ವಾ ಅದಕ್ಕೆ ಸ್ಪೆಷಲ್ ಸ್ವಲ್ಪ ಇಂಡಿಪೆಂಡೆನ್ಸ್ ಏನು ನಿಮ್ಗೆ ನೆನಪಾಗೋದೇನು ಏನು ನೆನಪಾಗುತ್ತೆ ನಿಮಗೆ ನಮ್ಮದು ಆಜಾದಿ ದಿನ ಅಲ್ವಾ ಸ್ವಾತಂತ್ರ್ಯ ದಿನ ಚೆನ್ನಾಗಿದೆ ಒಳ್ಳೆಯದು ಖುಷಿ ಒಂದು ವಿಷಯ ಅಂತಂದರೆ ನಿಮ್ಗೆ ಏನಾರು ಅನಿಸುತ್ತಾ ಪಾಕಿಸ್ತಾನ ಇಂಡಿಯಾ ಎರಡು ಒಂದೇ ಇರಬೇಕು ಸಪ್ರೇಟ್ ಆಗಬಾರ್ದಿತ್ತು ಅಂತ ಏನೋ ಅನಿಸುತ್ತಾ ಹಾಂ ಎಲ್ಲ ಎಲ್ಲವೆಲ್ಲ ಒಟ್ಟಿಗೆ ಇರಬೇಕಾಗಿತ್ತು ಅನ್ಸುತ್ತೆ ಹಾಂ ಒಟ್ಟಿಗೆ ಇರಬೇಕಾಗಿತ್ತು ಹಾಂ ಹಾಂ ಬೇರೆ ಏನು ಜನಕ್ಕೆ ಏನು ಹೇಳ್ತೀರಿ ನೀವು ಜನಗಳಿಗೆ ಲೈಕ್ ನಮ್ಮಲ್ಲಿ ಈ ಭಾವನೆಗಳು ಈ ಕಿತ್ತಾಟಗಳು ಈ ಗಲಾಟೆಗಳು ನಡೀತಾ ಇದೆ ಸೊ ಈ ಬಗ್ಗೆ ತಾವೇನು ಹೇಳ್ತೀರಿ ಎಲ್ಲರೂ ಒಟ್ಟಿಗೆ ಇರಬೇಕು ಚೆನ್ನಾಗಿರಬೇಕು ಆ ಥರ ಒಂದಷ್ಟು ವಿಚಾರಗಳು ಹೇಳಿದ್ರು ನಮ್ಮಲ್ಲಿ ಆ ಭೇದ ಭಾವ ಇರೋದು ಬೇಡ ನಾವೆಲ್ಲ ಒಟ್ಟಿಗೆ ಇರಬೇಕು ಆ ಸಪ್ರೇಟ್ ಅನ್ನೋ ಭಾವನೆಗಳು ನಮ್ಮಲ್ಲಿ ಇರೋದು ಬೇಡ ಅನ್ನೋದು ಇವ್ರು ಹೇಳ್ತಾರೆ ಐ ಥಿಂಕ್ ಆ ಕಡೆ ಒಂದು ಕಾರ್ನಲ್ಲಿ ಇದ್ದಾರೆ ಅವ್ರು ಮಾತಾಡ್ತಾರೆ ನಾನು ಅನ್ಕೋತೀನಿ ಮಾತಾಡ್ತೀರಾ ಬ್ರದರ್ ನಮ್ಮ ಹೆಸರು ಸಂಜೀವ್ ಕುಮಾರ್ ಅಂತ ಯಾವೂರ್ನವರು ಬಳ್ಳಾರಿ ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ಅವರ ಸೊ ಇವತ್ತು 75ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಆಚರಣೆ ನಡೀತಾ ಇದೆ ಏನು ಹೇಳ್ತೀರಿ ನಮ್ಮ ಕ್ಯಾಮ್ರಾ ಹಿಂಗೆ ಪನ್ ಆಗೋಣ ಹಿಂದೆ ಬ್ಯಾಕ್ ಗ್ರೌಂಡ್ ಕಾಣಲಿ ಬನ್ನಿ ಈ ಕಡೆಗೆ ಎಸ್ ಏನು ಹೇಳ್ತೀರಿ 75ನೇ ವರ್ಷದ ಇದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ ನಮ್ಮ ದೇಶದ ಮಗನಾಗಿ ತುಂಬ ಹೆಮ್ಮೆ ಆಗ್ತಿದೆ ನನಗೆ ಎಲ್ಲರೂ ಚೆನ್ನಾಗಿ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನನಗೆ ಅನಿಸಿಕೆ ಸೊ ನಿಮಗೆ 75 ವರ್ಷ ಆಯಿತು ನಮಗೆ ಸ್ವಾತಂತ್ರ್ಯ ಬಂದು ನಮಗೆಲ್ಲ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದೆ ಅನಿಸುತ್ತಾ ಇಲ್ಲ ಸರ್ ಸಿಕ್ಕಿಲ್ಲ ಸರ್ ನಮಗೆ ಏನಾಗಬೇಕು ಅಂತಿರ್ತಾವು ಸರ್ ನಮ್ಮ ಕಾನೂನು ಬದಲಾಗಬೇಕು ಸರ್ ಯಾವ ರೀತಿ ಬದಲಾಗಬೇಕು ಅಂದರೆ ಬಡ ಜನಕ್ಕೆ ಏನೋ ಸರ್ ಸರಿಗೆ ಕೆಲಸಗಳು ಆಗ್ತಿಲ್ಲ ಸರ್ ಅಂಥವ್ರಿಗೆ ಒಳ್ಳೇದಾಗಬೇಕು ಸರ್ ನಮ್ಮ ಕಡೆಯಿಂದ ಸರ್ ಓಕೆ ಈಗ ನೀವು ಸ್ವಾತಂತ್ರ್ಯ ದಿನ ಅನ್ನೋದಾದರೆ ಏನು ನೆನಪು ಮಾಡ್ಕೋತಿರ್ತಾವು ಸರ್ ಎಲ್ಲ ಜೀವಿಗಳು ಅಂದರೆ ಎಲ್ಲ ಇವ್ರಿಗೆ ಬಡತನ ಅವ್ರಿಗೆ ಒಳ್ಳೇದಾಗಬೇಕು ಮತ್ತು ಎಲ್ಲ ಭ್ರಷ್ಟ ರಾಜಕಾರಣಿಗಳಿಗೂ ಒಂದು ಕೆಟ್ಟದಾಗಬೇಕು ಅಂತ ಸರ್ ಎಸ್ ತುಂಬ ಚೆನ್ನಾಗಿ ಆಶಯ ಬಡ ಜನಗಳಿಗೆ ಒಳ್ಳೇದಾಗಬೇಕು ಭ್ರಷ್ಟರ್ ಕೆಟ್ಟದಾಗಬೇಕು ಅಂತ ಆಶಯ ಮಾಡ್ತೀನಿ ಅಂತ ಯಾಕಂದರೆ 75 ವರ್ಷ ಆಯಿತು ಸೊ ಫೈನ್ಲಿ ಈಗ ಬಂತು ಪ್ರತಿ ಒಂದ್ಸರಿ ಒಳ್ಳೇದು ಕೆಟ್ಟದ್ದು ಆಗೋದ್ರ ಬಗ್ಗೆ ಆಶಯ ಓಟ್ ಹಾಕೋದು ಸೊ ಈಗಿರೋ ಸರ್ಕಾರದ ಬಗ್ಗೆ ಒಪಿನಿಯನ್ ಅಂತಂದು ಸರ್ ಈಗಿನ ಸರ್ಕಾರದ ಬಗ್ಗೆ ಚೆನ್ನಾಗಿ ಆಗ್ತಿದೆ ಆದರೆ ಒಳಗಿನ ಅಧಿಕಾರಿಗಳ ಬಗ್ಗೆ ಸ್ವಲ್ಪ ಬೇಜಾರಿದೆ ಸರ್
ರಾಜಕಾರಣಿಗಳು ಒಳ್ಳೆಯವರು, ಅಧಿಕಾರಿಗಳು ಸರಿ ಇಲ್ಲ ಅಂತನಾ ಸರ್? ಓಕೆ. ನರೇಂದ್ರ ಮೋದಿ ಅವರು ಅಷ್ಟೇ ಸರ್, ಒಳ್ಳೆಯ ಅಧಿಕಾರಿ, ನಮ್ಮ ಅವ್ರ ಮೇಲೆ ಹೆಮ್ಮೆ ಇದೆ. ಅವರು ಇನ್ನೂ ಮತ್ತಷ್ಟು ಒಳ್ಳೆ ಕೆಲಸಗಳು ಮಾಡ್ತಾರನ್ನೋ ಎಕ್ಸ್ಪೆಕ್ಟೇಷನ್ ಇದೆ ಸರ್. ನೋಡೋಣ ಸರ್. ಎಸ್, 75 ವರ್ಷ ಆಯಿತು, ಮುಗೀತು. ಸೊ ಈ ಕ್ಷಣಕ್ಕೆ ಇದಾಗಬೇಕಾಗಿತ್ತು, ಇದಾಗಬಾರ್ದಾಗಿತ್ತು ಅನ್ನೋದಾದ್ರೆ ಏನು ಹೇಳ್ತೀರಿ ಸರ್? ನೋಟ್ ಬ್ಯಾನ್ ಆಗಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ಅಷ್ಟೊಂದು ಬಡತನ ಆದವ್ರಿಗೆ ಕೆಟ್ಟದಾಯಿತು. ಆಮೇಲೆ ಒಳ್ಳೇದಾಗಬೇಕು ಅಂತ ಇದ್ದರೆ ಎಲ್ಲರಿಗೂ ಆಗಬೇಕಿದ್ದು ಸರ್ ಒಳ್ಳೆಯದು. ಓಕೆ. ನೋಟ್ ಬ್ಯಾನ್ ಆಗಬಾರ್ದಾಗಿತ್ತು, ಒಳ್ಳೇದಾಗಬೇಕು ಅಂತಾರೆ ನರೇಂದ್ರ ಮೋದಿಯವರು ಒಳ್ಳೆಯವರು ಅಂತ ಹೇಳ್ತಾರೆ. ನೋಟ್ ಬ್ಯಾನ್ ಮಾಡಿದೆ ಮೋದಿ ಅಲ್ಲ ಮತ್ತೆ? ಹಾಂ ಸರ್. ಆದರೂ ಅದ್ವಂದತನದಿಂದ ನಮಗೆ ತುಂಬ ಬೇಜಾರಾಗಿದೆ ಅವ್ರ ಕಡೆಯಿಂದ. ಮಿಕ್ಕಿದೆಲ್ಲ ಓಕೆ. ನರೇಂದ್ರ ಮೋದಿ ಅಂದರೆ ನೋಟ್ ಬ್ಯಾನ್ ಮಾಡಿದ ಮಾತ್ರ ಬೇಜಾರು, ಉಳಿದಿದ್ದೆಲ್ಲ ಓಕೆ ಅನ್ನೋದು ಇವರ ಅಭಿಪ್ರಾಯ. ಮತ್ತಷ್ಟು ಜನ, ಸಾವಿರಾರು ಜನ ಇಲ್ಲಿದ್ದಾರೆ, ಅವರವ್ರ ಒಪಿನಿಯನ್ನ ತಿಳ್ಕೊತೀನಿ. ನಮ್ಮ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿಪ್ರಾಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? 75 ಆಯಿತು, ನಮಗೇನಾರ ಸಿಕ್ತಾ ಅನ್ನೋದ್ರ ಬಗ್ಗೆ ಪ್ರಶ್ನೆ. ಇವತ್ತು ಮತ್ತಷ್ಟು ಜನ ಮಾತಾಡ್ಸ್ತಾ ಹೋಗ್ತೀನಿ. ವೀಕ್ಷಕರೇ ನಮಸ್ಕಾರ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? 75 ವರ್ಷ ಆಗೇ ಹೋಯಿತು, ಇನ್ನೂ ಆ ಪ್ರಶ್ನೆ ನಾವು ಕೇಳ್ತಾ ಇದ್ದೀವಿ. ನನ್ನ ಜೊತೆ ಮಾತಾಡಲಿಕ್ಕೆ ವಿಧಾನಸೌಧ ಮುಂದೆಗಡೆ ವಿದ್ಯಾರ್ಥಿಗಳಿದ್ದಾರೆ, ಎಜುಕೇಷನ್ ಸಿಸ್ಟಮ್ ಬಗ್ಗೆ ಮಾತಾಡ್ತೀವಿ ಅಂತ ಉತ್ಸುಕರಾಗಿದ್ದಾರೆ. ಹಾಯ್ ಬ್ರದರ್. ಹಾಯ್ ಬ್ರೋ. ತಮ್ಮ ಹೆಸರು? ವೆಂಕಟ್ ಗಗನ್ ಅಂತ. ಯಾವ ಊರವರು? ಕೋಲಾರ ಡಿಸ್ಟ್ರಿಕ್ಟ್ ಮುಲ್ಬಾಗಲ್ ತಾಲೂಕು. ಏನು ಓದ್ತಿದ್ದೀರಿ? ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರ್. ಎಲ್ಲಿ? ಸರ್, ಇಲ್ಲ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಚನ್ಸಂದ್ರ. ಎಸ್. ಏನು ಹೇಳ್ತೀರಿ, 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು? ಸರ್, ಸ್ವಾತಂತ್ರ್ಯ ಬಂದು ನನಗೆ ಖುಷಿಯಾಗಿದೆ. ಯಾಕಂದರೆ ನಮ್ಮನ್ನು ಬ್ರಿಟಿಷ್ನವರು ನಮ್ಮ ಕಂಟ್ರೋಲಲ್ಲಿ ಇಕ್ಕೊಂಡು, ಅವ್ರ ಕಂಟ್ರೋಲಲ್ಲಿ ನಮ್ಮನ್ನು ಇಕ್ಕೊಂಡಿದ್ರು. ಅದರನ್ನ ನಮ್ಮ ತಾತಂದಿದ್ರು, ಅವ್ರ ತಾತಂದ್ರು ಎಲ್ಲ ಸೇರಿಕೊಂಡು ಅವ್ರನ್ನ ಒದ್ದೊಡ್ಸ್ಬಿಟ್ವಿ, ಈ ದೇಶದಿಂದ ಒದ್ದೊಡ್ಸ್ಬಿಟ್ವಿ. ಆದ್ರೂ ನಮಗೆ ಎಲ್ಲಿ ಫ್ರೀಡಮ್ ಇದೆ? ಯಾಕೆ ಇಲ್ವಾ ಸರ್? ಒಂದು ಮಿಡ್ ನೈಟಲ್ಲಿ ಒಂದು ಹೆಣ್ಮಗು ರೋಡಲ್ಲಿ ನಡ್ಕೊಂಡು ಹೋಗೋಕೆ ಎಲ್ಲಿ ಫ್ರೀಡಮ್ ಸರ್? ಅದೇ ಅದರ್ ಕಂಟ್ರಿದಲ್ಲಿ, ಅಮೆರಿಕಾದಲ್ಲಿ ಒಂದು ಹುಡುಗಿ ರಾತ್ರಿ ಹೊತ್ತೋಗೋಕೆ ಕೂಡ ಧೈರ್ಯ, ಆರಾಮಾಗಿ ಹೋಗ್ತಾಳೆ. ಅದೇ ನಮ್ಮ ಇಂಡಿಯಾದಲ್ಲಿ ಯಾಕೆ ಹೋಗಲ್ಲ? ಎಷ್ಟೋ ಜನ ಬಲಿಯಾಗಿದ್ದಾರೆ. ಇದು ಇಂಡಿಪೆಂಡೆನ್ಸಾ? ಏನು ಮಾಡಬೇಕೀಗ ಸರ್? ನಮಗೊಂದು ಕರೆಂಟ್ ಸಿಸ್ಟಮ್ ಬರಬೇಕು ಸರ್. ಇವಾಗ ನೀವು ಆವಾಗಲೇ ಹೇಳ್ದಂಗೆ ನಾನು ಹಿಂದ್ಗಡೆಯಿಂದ ಕೇಳ್ತಾ ಇದ್ದೆ, ಒಂದು BJP ಕಾಂಗ್ರೆಸ್ಸು JDS ಏನೇನೋ ಈ ಪಾರ್ಟಿಗಳಿಲ್ದಿರೋ ಎಲ್ಲ ಒಗ್ಗಟ್ಟಾಗಿರೋಣ, ಒಂದೇ ಪಾರ್ಟಿ ಮೈಂಟೈನ್ ಮಾಡೋಣ. ಸಾಧ್ಯ ಆಗುತ್ತೆ ಅದು? ಆಗತ್ತೆ ಸರ್, ನಾವು ಅನ್ಕೊಂಡ್ರೆ ಎಲ್ಲ ಸಾಧ್ಯ ಆಗುತ್ತೆ. ನೀವು ನಾವು ಅನ್ಕೊಂಡ್ರೆ ಎಲ್ಲರೂ ಸಾಧ್ಯ ಆಗುತ್ತೆ. ಈ ದೇಶದಲ್ಲಿ ಎರಡು ಪಾರ್ಟಿ ಸಿಸ್ಟಮ್ ತರಕ್ಕೆ ಆಯ್ತಾ ಇಲ್ಲ, ಇನ್ ಸಿಂಗಲ್ ಪಾರ್ಟಿ ಹೆಂಗ ಆಗುತ್ತೆ ಬ್ರದರ್? ಒಂದು ಸರ್, ಎಲ್ಲರಿಗೂ ಹೇಳೋದು ಒಂದು ಮಾತ್ರ ಹೇಳ್ತೀನಿ ನಾನು ಈ ವಿಷಯ. ನಿಮ್ಗೆ ಸುಲಿದ್ರು ಒಂದೇ ರಕ್ತನೆ, ನನಗೆ ಸುಲಿದ್ರು ಒಂದೇ ರಕ್ತನೆ ಅಲ್ಲ ಸರ್. ಮತ್ತೆ ಯಾಕೆ ಸರ್ ಇವೆಲ್ಲ ಬೇಕು? ಯಾಕೆ ಅಲ್ಲಿ ಕೂತಿರೋರ್ಗೆ ಅರ್ಥ ಆಗ್ತಲ್ಲ ಮತ್ತೆ? ಅದೇ ಸರ್, ನಾವು ಕೇಳ್ತಿರೋದು ನಿಮ್ಮ ಜೊತೆ, ನಾವು ಸೇರ್ಕೊಂಡು ಯಾಕೆ ಸರ್ ನಿಮ್ಗೆ ಅರ್ಥ ಆಗ್ತಿಲ್ವಾ ಅಂತ ಕೇಳ್ತಿದ್ವಿ ಸರ್. ಅವರು ನಮ್ಮನ್ನ ಯಾಕಂದ್ರೆ ಕೆಲಸ ದೇವರ ಕೆಲಸ ಅಂತ ಇದೆ, ಈಗ ಕೆಲಸ ಮಾಡ್ತಾರ ಎಲ್ಲ, ಅವ್ರ ಸ್ವಾರ್ಥ, ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ. ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ದೋಚ್ಕೊಂಡು ಹೋಗ್ತಾರೆ. ಇವಾಗ ಓಕೆ, ನನ್ಗೆ ಅರ್ಥ ಆಯ್ತು, ಬಹಳಷ್ಟೆಲ್ಲ ಹೇಳ್ತಿದ್ದೀರಿ. ನಮ್ಗೊಂದು ಆಪ್ಷನ್ ಸಿಗೋದು 5 ವರ್ಷಕ್ಕೊಂದ್ಸರಿ ಅಲ್ವಾ? 5 ಇಯರ್ಸ್ಗೊಂದ್ಸರಿ ನಮ್ಮ ಒಂದು ಆಪ್ಷನ್ ಸಿಗುತ್ತೆ, ಆ ಆಪ್ಷನ್ನ ಸರಿಯಾಗಿ ಬಳಸ್ಕೊತಿದೀವ ಸರ್? ನಾನೇ ನಿಜವಾಗ್ಲು ಹೇಳ್ತಾ ಇದ್ದೀನಿ, ನಮ್ಮ ತಂದೆ ತಾಯಿನೇನೆ ನನ್ನ ಮುಂದೆ 2000 ನೋಟ್ ಇಸ್ಕೊಂಡಿದ್ದಾರೆ. ಇದೇನು ನಾಚಿಕೆ ಪಡೋಷಿಲ್ಲ. ಇವಾಗ ನಾನು ಇಸ್ಕೊಂತಾರೆ, ಇವರು ಇಸ್ಕೊಂತಾರೆ, ಅವರು ಇಸ್ಕೊಂತಾರೆ, ಎಲ್ಲರೂ ಇಸ್ಕೊಂತವ್ರೆ. 1000, 2000, 3000 ನೋಡಿ. ನನ್ಗೆ ಭಾಳ ಭಾಳ ಇಂಟ್ರೆಸ್ಟಿಂಗ್ ನಿನ್ನ ಮಾತು ಬರ್ತಾ, ನಂಗೆ ಭಾಳ ಕುತೂಹಲ. ನೀನು ಬಂದಿಲ್ಲ ಹೇಳ್ತಿದ್ದೀಯ ಹಿಂಗೆ ಬದಲಾಗ್ಬೇಕು ನಾವೆಲ್ಲ ಒಂದಾಗಣ ಸರ್, ಒಂದು ಪಾರ್ಟಿ ತಂದ್ಬಿಡೋಣ ಅಂತೆಲ್ಲ ಹೇಳ್ತಿದೀಯ. ನಿನ್ನ ಮನೇಲಿ ಅಪ್ಪ ಅಮ್ಮಂಗೆ ಹೇಳೋಕ್ಕಾಗ್ತಿಲ್ಲ, ಹಿಂಗೆ ನಾವು ಜಗತ್ತಿಗೆ ಹೇಳಕ್ಕೆ ಸಾಧ್ಯ ಸರ್? ನಾನು ಬಿಲೋ 18. ಓಕೆ, ನಾನು ಹೇಳ್ತಾ ಇದ್ದೀನಿ, ಇವಾಗ ಬಿಲೋ 18. ನಾನು 18 ಮುಗಿಲಿ, ನನ್ನ ಕೈಯಲ್ಲಿ ಎಷ್ಟಾಗತ್ತೋ ನಾನು ಮಾಡ್ತೀನಿ. ನನ್ನ ಬೆವರು ನಾನು ಭೂಮಿಗೆ ಸುರಿಸ್ತೀನಿ. ನಾನು ಬಿಲೋ 18. ಇವಾಗ ನಾನು ಕೇಳಿದ್ರೆ ಯಾರೇ ಅಲ್ಲೊಬ್ರು ಬಂದುಬಿಟ್ಟು ನೀನು ಯಾವನೋ, ಹ್ಞೂ, ನಾನು ಇವಾಗ ಇಲ್ಲೇ ಬಂದು ಕ್ವಶನ್ ಮಾಡ್ಬೋದು. ಇವಾಗ ಒಳಗಡೆನಿಂದ ಬಂದುಬಿಟ್ಟು ನನ್ನನ್ನೇನಾದರೂ ಮಾಡಿದೆ, ನನಗೆ ಸೆಕ್ಯೂರಿಟಿಯಲ್ಲಿ ನಾನು ಗ್ಯಾರಂಟಿ ಇಲ್ಲ. ನನ್ನನ್ನು ನಂಬಿಕೊಂಡು 2 ಫ್ಯಾಮಿಲೀಸ್ ಇರುತ್ತೆ, ಅವರನ್ನು ಯಾರು ನೋಡ್ಕೊಳ್ಳೋದು? ಓಕೆ, ಈಗ ಫೈನ್ಲಿ ಭಾಳ ಗುಡ್ ಇಂಟ್ರಾಕ್ಷನ್, ತುಂಬ ಚೆನ್ನಾಗಿ ನಡೀತಾ ಇದೆ ಈ. ಹಾಂ ಹೇಳಿ. ಇನ್ನೊಂದು ಹೇಳಿದ್ರಲ್ಲ ಸರ್, ಒಬ್ಬ ಪೇರೆಂಟ್ ಚೇಂಜ್ ಆಗಿಬಿದ್ರೆ ಇಡೀ ಫ್ಯಾಮಿಲಿ ಚೇಂಜ್ ಆದರೆ ಇದು ರಾಷ್ಟ್ರನೇ ಚೇಂಜ್ ಆಗುತ್ತಂತ. ಆದರೆ ನಮ್ಮ ಫ್ಯಾಮಿಲಿ ನನಗೆ ಗೊತ್ತಿಲ್ಲೋ ಪ್ರಕಾರ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಸರ್. ಯಾಕಂದರೆ ನಾವು ಒಂದು ರೂಪಾಯಿ ಈಸ್ಕೊಂಡಿದ್ದೀವಿ ಅಂದ್ರೆ ನಾವು ಅವ್ರ ಕೆಳಗಡೆ ಇರ್ತೀವಿ. ಅದೇ ಸರ್, ಏನು ಕೇಳಕ್ಕೆ? ಹಾಂ, ನಾವು ಓಕೆ. ಈಗ ನೀವು ಇಲ್ಲಿ ಕುತ್ಕೊಳ್ಳೋರ್ಗೆ ಏನು ಹೇಳ್ತೀರಿ? ಕುತ್ಕೊಳ್ಳೋರು ಹೇಳ್ದೇ ಇರ್ತೀವಿ ಸರ್, ದೊಡ್ಡವರು ಅಂತಾರೆ ನಾವು ಸ್ಟೂಡೆಂಟ್ಸು, ಅವ್ರು ಹೇಳ್ದಂಗೆ ಕೇಳಬೇಕು. ನಾವು ದಯವಿಟ್ಟು ಒಂದೇ ಹೇಳ್ತಿರೋದು, ಎಲ್ಲನೂ ಒಂದಾಗಿ ನೋಡಿ, ಆರಾಮಾಗಿ. ಏನು ಒಳ್ಳೆ ಚಿನ್ನ ಅದನ್ನ ಬೆಣ್ಣೆನ ಥರ ಹಿಂಗೆ ಅಂದ್ಬಿಟ್ಟು ಒಳ್ಳೇದು ಮಾಡಿ ಒಟ್ಟಿಗೆ ಹಾಕ್ಬಿಡಿನ್ರಿ, ಕೇಳ್ಬಿಡ್ತಾರೆ ಅವರು? ಇಲ್ಲ ಕೇಳಲ್ಲ. ಇಲ್ಲ ಸರ್. ಓಕೆ, ನೀನು ಏನು ಹೇಳ್ತೀವಿ ಅವ್ರಿಗೆ ಸರ್? ಇವಾಗ ನಾನು ಸ್ಟೂಡೆಂಟು, ನಾನು ಸ್ಟೂಡೆಂಟು, ಈ ಸಮಾಜ 18 ಬಿಲೋ 18 ನಾನು ಇರೋದು, ನನಗೇನು ಗೊತ್ತಿಲ್ಲ.
ನಾನು ಈ ಪಾಲಿಟಿಕ್ಸ್ ಬಗ್ಗೆ ಬೇಡ ಬ್ರದರ್ ಬಿಲೋ 18 ಬಿಟ್ಟಾಕಿ 18 ವರ್ಷ ವೋಟ್ ಹಾಕಕ್ ನಿಂಗೆ ಅವಕಾಶ ಬಂತು ಓಕೆ ಆಮೇಲೆ ಏನು ಕತೆ ಸರ್ ನನ್ನಷ್ಟು ಆಗೋದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಒದ್ದಾಗೆ ಎಲ್ಲರನ್ನೂ ಒಂದು ಪಾರ್ಟಿಗಳು ಡಿವೈಡ್ ಇಲ್ದಿರೋ ಎಲ್ಲ ಪಾರ್ಟಿನೂ ಒಂದೇ ಪಾರ್ಟಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಿಮ್ಮಲ್ಲೆಲ್ಲ ನಿಮ್ಮಲ್ಲಿ ಇಂಡಿಪೆಂಡೆಂಟ್ ಗೆಲ್ತಾರಲ್ಲಿ ಮುಳು ಕೊತ್ತೂರು ಮಂಜಾತಿದ್ರು ಈಗ ಬಿ ನಾಗೇಶ್ ಅವರಲ್ಲಿ ನಿಮ್ಮಲ್ಲಿ ಮುಳುಬಾಗ್ಲಲ್ಲಿ ನಿಮ್ದು ಯಾವ್ರಪ್ಪ ನಮ್ದು ಬಂದ್ಬಿಟ್ಟು ಕೋಲಾರ ಚಿಂತಾಮಣಿ ಚಿಂತಾಮಣಿ ಓಕೆ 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 ಫೈನ್ ಈಗ ನಿಮ್ಮ ಉದ್ದೇಶ ಇದು ಫೈನ್ಲಿ ಜನಕ್ಕೆ ಏನು ಹೇಳ್ತೀರಿ ನೀವು ಹೋಗಿ ನೋಡಿದ್ರೆ ಓಡೋಗಿರೋ ಶಾಲೆಗಳು ಕಾಲೇಜ್ಗಳು ಗಾರ್ಬೇಜ್ ವೆಹಿಕಲ್ಸ್ ನಮಗೆ ಹೋಗಿ ನಾವು ಮುಂದೆ ಬಂದು ಓದ್ಕೊಂಡ್ರಿ ನಮ್ಮ ತಂದೆ ತಾಯಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್ ಸರ್ಕಾರ ಒಳ್ಳೆ ಪೊಸಿಷನ್ ತಗೊಂಡಿದೆ ಗೌರ್ಮೆಂಟು ಪ್ರೈವೇಟು ಎರಡೂ ಒಂದೇ ನಾವು ಅದರಲ್ಲಿ ಕಡಿಮೆ ಇಲ್ಲ ಬಟ್ ಅಲ್ಲಿ ಬಂದು ನೋಡಿದ್ರೆ ಗೌರ್ಮೆಂಟ್ ಒಂದು ಈ ಸತಿ ಆರ್ಡರ್ ಕೊಟ್ಟಿದ್ದೀವಿ ಅಂದರೆ ಒಂದು ತಿಂಗಳ ಆದಮೇಲೆ ಬರೋದು ಅಷ್ಟೊತ್ತವರೆಗೂ ಲ್ಯಾಬು ಏನು ಪ್ರತಿಯೊಂದು ಫೆಸಿಲಿಟಿ ಬೇಕು ಅದರಿಂದ ಗೌರ್ಮೆಂಟ್ ಶಾಲೆಗೆ ಬರೋದು ಮಕ್ಕಳು ಕಡಿಮೆ ಇಲ್ಲ ಅಂದಿದ್ರೆ ಜಾಸ್ತಿ ಜನ ಮಾಡ್ತಾರೆ ಅಂದ್ರೆ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಅಂತ ಬರೀ ಭಾಷಣ ಮಾಡೋದಲ್ಲ ಸರ್ಕಾರಿ ಶಾಲೆಯಲ್ಲಿ ವ್ಯವಸ್ಥೆ ಸರಿ ಮಾಡಿ ಸೋರ್ತಿದೆಯೋ ಕಸ ಗುಡಿಸೋರೋ ಬೆಂಚ್ ಇದೆಯೋ ಟೀಚರ್ಸ್ ಇದಾರೋ ಲೆಕ್ಚರರ್ಸ್ ಇದಾರೋ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ಯಾಕೆ ಅಂತಂದ್ರೆ ಇವತ್ತು ಮೊದಲೇನಾಗೋದು ಅಂತಂದ್ರೆ ನಮ್ಮ 90 ಇಸ್ವಿಲಿ ಯಾರು ಜನಿಸೋರು ಹೆಚ್ಚು ಕಮ್ಮಿ ಅವ್ರದ್ದು 2005 ಹತ್ತಕ್ಕೆಲ್ಲ ಎಜುಕೇಶನ್ ಮುಗಿದವರಲ್ಲ 1,00,000-2,00,000 ಮಾಸ್ಟರ್ ಆದ್ರೆ ಇತ್ತೀಚೆಗೆ ಒಂದು PKG ಒಂದು ಸಹ 1,000 ರೂಪಾಯಿ ಡೊನೇಷನ್ ಕಟ್ಟಬೇಕು 100,000 ರೂಪಾಯಿ ಆಗುತ್ತೆ ಅವರು PUC ಮುಗಿಸಲಿ SSLC ಮುಗಿಸಲಿ ಇಂಥ ವ್ಯವಸ್ಥೆ ಬದಲಾಗಬೇಕು ಅಂತ ಸರ್ಕಾರ ಬದಲ ಇವ್ರು ಆಗ್ಲೇ ಹೇಳಿದ್ರು ಇರೋ ಕಾನೂನು ಜಾರಿ ಮಾಡಿದ್ರೆ ಸಾಕು ಕಾಲಕ್ಕೆ ತಕ್ಕಂತೆ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಇಂಟ್ರಾಕ್ಷನ್ ಫೈನ್ಲಿ ಹೇಳೋದಾದ್ರೆ ಜನಕ್ಕೆ ಏನ್ ಹೇಳ್ತೀರಿ ಅವ್ರ ಕಾಲದಿಂದ ಹೆಚ್ಚೆಯಲ್ಲಿದೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಕಂಪನಿ ಅವ್ರ ಕಾಲದಲ್ಲಿ ಆಗಿದ್ದು ಅವರು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಆಡಳಿತಾತ್ಮಕವಾಗಿ ಏನೇ ಸುಧಾರಣೆ ತಂದ್ರು ಅದು ಇವ್ರನ್ನೆಲ್ಲ ಇನ್ನೂ ಬರ್ಸ್ಕೊಂಡಿರ್ತಾ ಇದ್ರೆ ಅವ್ರು 100 ರೂಪಾಯಿನ ಕೆಲಸ ಮಾಡಿ 1 ರೂಪಾಯಿನ ಮೆಚ್ಚುಗಳು ತಗೊಂಡು ಫುಲ್ ಇಂಟ್ರಾಕ್ಟ್ ಮಾಡ್ತೀನಿ ಯಾರು ಬೇಜಾರಾಗಿ ಬಿಡಿ ಎಲ್ಲ ಕೇಳಿಸ್ಕೊಳ್ಳಿ ಈ ವಿಧಾನಸೌಧ ಕಟ್ಟಕ್ಕೆ ಖರ್ಚಾಗಿರೋದು 2 ಕೋಟಿ ರೂಪಾಯಿ ಈ ವಿಧಾನಸೌಧ ಕಟ್ಟಕ್ಕೆ ಖರ್ಚಾಗಿರೋದು 2 ಕೋಟಿ ರೂಪಾಯಿ ಅಷ್ಟೇ ಆದ್ರೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮಕ್ಕೆ ಸರ್ಕಾರ ಖರ್ಚು ಮಾಡ್ತಿರೋದು ಮೋರ್ ದೆನ್ 5-10 CR 5-10 ಕೋಟಿ ಈ ವಿಧಾನಸೌಧ ಕಟ್ಟಕ್ಕೆ ಖರ್ಚಾಗಿದ್ದು 2 ಕೋಟಿ ರೂಪಾಯಿ ಅವತ್ತು ಸೊ ಹಾಗಾಗಿ ನಮ್ಮಲ್ಲಿ ವ್ಯವಸ್ಥೆ ಬದಲಾಗಬೇಕು ಹೇಳು ನಾಲ್ವಡಿ ಕೃಷ್ಣರಾಜ ಒಡೆಯವರವರು ಇಷ್ಟೆಲ್ಲ ಮಾಡಿಕೊಟ್ಟು ಆ ಬುನಾದಿಯಲ್ಲಿ ಹೋಗ್ಬೇಕಾದಂಥವ್ರು ಹಣ ಮಾಡೋಕ್ಕೆ ಲೂಟಿ ಮಾಡೋಕ್ಕೆ ದೋಚಕ್ ನಿಂತವ್ರೆ ಲೂಟಿ ಅಂದ್ರೆ ದೋಚಕ್ಕೆ ಸರ್ವಾಧಿಕಾರಿ ಸರ್ವಾಧಿಕಾರಿ ಫೈನ್ಲಿ ಪರಿಹಾರ ಏನ್ ಬ್ರದರ್ ಪರಿಹಾರ ಏನಂದ್ರೆ ಎಸ್ ತುಂಬಾ ಅದ್ಭುತವಾದ ಮಾತು ಇವ್ರು ಹೇಳಿದ್ರು ನಮ್ಮ ತಂದೆ ತಾಯಿ ಎಲೆಕ್ಷನ್ ಟೈಮಲ್ಲಿ ಬದಲಾವಣೆ ಮಾಡ್ತೀವಿ ಅಂತ ನಾವು ಪುಸ್ತಕ ಬದನೆಕಾಯಿ ಅಂತ ಓದಿದ್ರೆ ಆಗಲ್ಲ ನಾವು ಎಜುಕೇಟೆಡ್ ಆಗ್ಬೇಕು ನಮ್ಮಲ್ಲಿ ತಿಳುವಳಿಕೆ ಬರಬೇಕು ತಿಳುವಳಿಕೆ ಬಂದಾಗ ಇದನ್ನೆಲ್ಲ ಬದಲಾಯಿಸ್ಬೋದು ಅಂತ ಎಸ್ ವೀಕ್ಷಕರೇ ನಾನು ಫೈನಲ್ ಆಗಿ ಬೇಗ ಮುಗಿಸ್ತೀನಿ ಪ್ರೆಸೆಂಟ್ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರೋದು ಆದಷ್ಟು ಸೋಷಿಯಲ್ ಮೀಡಿಯಾನ ಕಮ್ಮಿ ಮಾಡಿ ಆದಷ್ಟು ನ್ಯೂಸ್ ಚಿತ್ರಗಳಲ್ಲಿ ಹುಡುಗರಿಗೆ ಈಗ ಮತ್ತೆ ಯಾಕೆ ನಿಲ್ಸ್ಬೇಕು ಅಂತ ಮುಂದುವರ್ಸ್ಬೇಕು ಅಂತ ಅಲ್ಲ ಅಲ್ಲ ಬ್ರದರ್ ನನ್ನ ಸೌರಾಷ್ಟ್ರ ಭಾಷಣ ಮಾಡಕ್ಕಾಗುತ್ತೆ ಫೈನ್ ಇರೋ ಸೋಷಿಯಲ್ ಮೀಡಿಯಾನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ ಅದನ್ನ ವಿಕಿಪೀಡಿಯಾ ಒಳ್ಳೆ ಸರ್ಚ್ ಮಾಡಿ ಬೆಡವಾರ್ ಸರ್ಚ್ ಮಾಡಿ ಒಂದೊಳ್ಳೆ ವಿಚಾರ ಹೇಳಿದ್ರು ಮತ್ತಷ್ಟು ಜನ ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಕಾಸ್ ಆಫ್ ಲಾಂಗ್ ಇಂಟ್ರಾಕ್ಷನ್ ಈಗ ಬ್ರೇಕ್ ತಗೋಬೇಕು ಯಾರಿಗೆ ಬಂತು ಎಲ್ಲಿಗೆ ಬಂತು 47ನೇ ಸ್ವಾತಂತ್ರ್ಯ 75 ವರ್ಷ ಆಯಿತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ವಿ ಈಗ ಇಲ್ಲಿ ಕೂತಿರೋರ ವಿರುದ್ಧ ಹೋರಾಟ ಮಾಡುವ ಸಂದರ್ಭ ಬಂದಿದೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ ಕರ್ನಾಟಕ ಜೀವಿ ಕನ್ನಡಿಗರ ಧ್ವನಿ